ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್. ಸಂಜೀವಿನಿ ಕೋಚಿಂಗ್ ಸೆಂಟರ್ ಎಂಬ್ರಮ್ಮಡಿ ತಾಲೂಕಾ ಹೊಕ್ಕೇರಿ ಜಿಲ್ಲಾ ಬೆಳಗಾವಿ ಕರ್ನಾಟಕದಲ್ಲಿ ಬರುವಂತಹ ನಮ್ಮ ಸಂಸ್ಥೆ ಸಂಜೀವಿನಿ ಕೋಚಿಂಗ್ ಸೆಂಟರ್ ಎಂಬ್ರಮ್ಮಡಿ. ಇವತ್ತು ನಾವು ನೋಟಿಫಿಕೇಶನ್ ಆದಂತಹ ಕರ್ನಾಟಕ ಅರಣ್ಯ ಇಲಾಖೆಯ ಬಗ್ಗೆ ಹಾಗೂ ಮುಂಬರುವ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಇರಬಹುದು, ಸಿಎಆರ್ಟಿ ಎಆರ್ ಇರಬಹುದು, ಕೆಎಸ್ಆರ್ಪಿ ಇರಬಹುದು, ಕೆಎಸ್ಎಸ್ಎಫ್ ಇರಬಹುದು, ಈ ಎಲ್ಲ ಹುದ್ದೆಗೆ ಬರುವಂತಹ ಮುಂದಿನ ನೋಟಿಫಿಕೇಶನ್ ಬಗ್ಗೆ ತಿಳಿದುಕೊಳ್ಳೋಣ. ನಂತರ ಮುಂಬರುವ ಎಸ್ಎಸ್ಸಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಮುಖಾಂತರ ಆಗುವಂತಹ ನೋಟಿಫಿಕೇಶನ್, ಅದು ಜಿಡಿ ನವೆಂಬರ್ 24 ಅಥವಾ ನವೆಂಬರ್ ತಿಂಗಳೊಳಗೆ ಆಗುವಂತಹ ನೋಟಿಫಿಕೇಶನ್, ಈ ಮೂರು ಹುದ್ದೆಗಳ ನೋಟಿಫಿಕೇಶನ್ ಬಗ್ಗೆ ಇವತ್ತು ಚರ್ಚೆ ಮಾಡಲಾಗುವುದು. ಅದೇ ರೀತಿ ಈ ನೋಟಿಫಿಕೇಶನ್ ನಲ್ಲಿ ಈ ಹುದ್ದೆಗಳಿಗೆ ಬೇಕಾಗುವಂತಹ ಅರ್ಹತೆಗಳು, ಎಜುಕೇಶನ್ ಕ್ವಾಲಿಫಿಕೇಶನ್, ಎಲಿಜಿಬಿಲಿಟಿ, ಏಜ್ ಕ್ರೈಟೀರಿಯಾ ಹಾಗೂ ನಿಮಗೆ ಮುಂಬರುವಂತಹ ಮೊದಲನೇ ಹಂತ ಫಿಸಿಕಲ್ ಎಕ್ಸಾಮ್ ಪರೀಕ್ಷೆ, ಮೆಡಿಕಲ್ ಡಾಕ್ಯುಮೆಂಟ್ ವೆರಿಫಿಕೇಶನ್, ಈ ಎಲ್ಲ ಬಗ್ಗೆ ಯಾವ ರೀತಿ ಈ ಹುದ್ದೆಗಳಿಗೆ ಅನ್ವಯವಾಗುತ್ತೆ ಅನ್ನೋದನ್ನ ನಾವು ಇವತ್ತು ತಿಳಿದುಕೊಳ್ಳೋಣ. ಓಕೆ, ಅದಕ್ಕಿಂತ ಮೊದಲು ನಮ್ಮ ಸಂಜೀವಿನಿ ಕೋಚಿಂಗ್ ಸೆಂಟರ್ ಎಂಬ್ರಮ್ಮಡಿಯ ಮುಖಾಂತರ ಈ ಸಂಸ್ಥೆ ಪ್ರಾರಂಭವಾಗಿದ್ದು 2022 ಜೂನ್ನಲ್ಲಿ. ಈ ನಮ್ಮ ಸಂಸ್ಥೆಯಿಂದ ವಿದ್ಯಾರ್ಥಿಗಳು ಕೂಡ ಪಾಸ್ ಆಗಿ ಗೌರ್ಮೆಂಟ್ ಜಾಬ್ನಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಅದರಲ್ಲಿ ಬಿಎಸ್ಎಫ್ ಇರಬಹುದು, ಸಿಐಎಸ್ಎಫ್ ಇರಬಹುದು, ಸಿಆರ್ಪಿಎಫ್ ಇರಬಹುದು, ನಂತರ ಮುಂಬರುವಂತಹ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಇರಬಹುದು, ಸಿಎಆರ್ ಇರಬಹುದು, ನಾನ್ ಎಚ್ ಕೆಗಾಗಿ ಪ್ರಿಪರೇಷನ್ ಮಾಡುವಂತಹ ಎಲ್ಲ ವಿದ್ಯಾರ್ಥಿಗಳು ಕೂಡ ಒಳ್ಳೆಯದಾಗಿ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ. ಕೆಲವು ವಿದ್ಯಾರ್ಥಿಗಳು ಅಂತಂದ್ರೆ ಮೊದಲನೇದಾಗಿ ತೋರಿಸಿರುವಂತಹ ಈ ಸ್ಕ್ರೀನ್ ಮೇಲೆ ನಮ್ಮ ಸಂಸ್ಥೆಯಿಂದ ಪಾಸ್ ಆದಂತಹ ಫಿಸಿಕಲ್ ಆಕ್ಟಿವಿಟೀಸ್ ನಲ್ಲಿಯೂ ಕೂಡ ಹಾಗೂ ಫಿಸಿಕಲ್ ಎಕ್ಸಾಮ್ ನಂತರ ಮೆಡಿಕಲ್ ಕೂಡ ಪಾಸ್ ಆಗಿ ಜಾಯಿನ್ ಆದಂತಹ ವಿದ್ಯಾರ್ಥಿಗಳು, ಬಿಎಸ್ಎಫ್ ಇರಬಹುದು, ಆರ್ಮಿ ಇರಬಹುದು, ನಂತರ ಐಟಿಬಿಪಿ ಇರಬಹುದು, ಸಿಆರ್ಪಿಎಫ್ ಇರಬಹುದು, ಸಿಐಎಸ್ಎಫ್ ಇರಬಹುದು, ಈ ಎಲ್ಲ ಹುದ್ದೆಗಳಿವೆ. ಸಿವಿಲ್ ಪಿಸಿ ಹಾಗೂ ಡಿಆರ್ ಸಿಆರ್ ಪೊಲೀಸ್ ಕಾನ್ಸ್ಟೇಬಲ್ಗಾಗಿ ಇನ್ನೂ ಎಕ್ಸಾಮ್ ಆಗಿಲ್ಲ, ಆದ ನಂತರ ಅದರದ್ದು ಕೂಡ ರಿಸಲ್ಟ್ ಬಂದೇ ಬರುತ್ತೆ. ಲೆಟ್ಸ್ ಮೂವ್ ಟು ದ ನೋಟಿಫಿಕೇಶನ್ ಆಫ್ ಕೆಎಫ್ಡಿ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಎಸ್ಎಸ್ಸಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿ ಬರುವಂತಹ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಮುಂಬರುವಂತಹ ಯಾವ ನೋಟಿಫಿಕೇಶನ್ ಇರಬಹುದು ಅಂತ ಹೇಳಿ ಚರ್ಚಿಸಲಾಗುವುದು. ಫಸ್ಟ್ ಆಫ್ ಆಲ್ ಕರ್ನಾಟಕ ರಾಜ್ಯದಿಂದ ಬಿಡಲಾದಂತಹ ನೋಟಿಫಿಕೇಶನ್, ಕರ್ನಾಟಕ ಅರಣ್ಯ ಇಲಾಖೆ ಕೆಎಫ್ಡಿ ಈ ಇಲಾಖೆಯಲ್ಲಿ ಬಿಟ್ಟಂತಹ ನೋಟಿಫಿಕೇಶನ್ಗಾಗಿ ಹುದ್ದೆಗಳು ಅರಣ್ಯ ವೀಕ್ಷಕ 310 ಒಟ್ಟು ಪೋಸ್ಟ್ಗಳಿವೆ, 310 ಒಟ್ಟು ಪೋಸ್ಟ್ಗಳಿವೆ. ಆಯಾ ವಲಯಕ್ಕೆ ತಕ್ಕಂತೆ ಇವು ಡಿವೈಡ್ ಆಗಿದೆ ಅಥವಾ ಇವುಗಳನ್ನ ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಅದರಲ್ಲಿ ಕರ್ನಾಟಕ ಅರಣ್ಯ ಇಲಾಖೆ ಈ ನೋಟಿಫಿಕೇಶನ್ ನಲ್ಲಿ ಇರುವಂತಹ ಒಬ್ಬ ಅಪ್ಲೈ ಮಾಡುವಂತಹ ಕ್ಯಾಂಡಿಡೇಟ್ಗೆ ಇರುವಂತಹ ವಯಸ್ಸು, ಎಜುಕೇಶನ್ ಕ್ವಾಲಿಫಿಕೇಶನ್, ನಂತರ ಫಿಸಿಕಲ್ ಕ್ರೈಟೇರಿಯಾ ಯಾವ ರೀತಿ ಪಿಎಸ್ಟಿ ಇಟಿ ಅಥವಾ ಇಟಿ ಪಿಎಸ್ಟಿ ತೆಗೆದುಕೊಳ್ಳಲಾಗುವುದು, ನಂತರ ಇದಕ್ಕೆ ಇರುವಂತಹ ಮೆರಿಟ್ ಯಾವ ರೀತಿ ನಿರ್ಧಾರವಾಗುತ್ತದೆ, ನಂತರ ಎಕ್ಸಾಮ್ ಯಾವ ರೀತಿ ಇರುತ್ತದೆ, ಅನಂತರ ನಿಮ್ದು ಫೈನಲ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹಾಗೂ ಮೆಡಿಕಲ್. ಓಕೆ, ಈ ಕರ್ನಾಟಕ ಅರಣ್ಯ ಇಲಾಖೆ ಅರಣ್ಯ ವೀಕ್ಷಕಗಾಗಿ ನೋಟಿಫಿಕೇಶನ್ ಪ್ರಾರಂಭವಾಗಿದೆ. ದಿನಾಂಕ 27 ಸೆಪ್ಟೆಂಬರ್ 2023 ಅಂದ್ರೆ ಇವತ್ತು 28 ಇದೆ, ನಿನ್ನೆಯಿಂದ ಪ್ರಾರಂಭವಾಗಿದೆ. ಕೊನೆಯ ದಿನಾಂಕ 26 ಅಕ್ಟೋಬರ್ 2023. ಅರ್ಜಿ ಶುಲ್ಕವನ್ನು ಪಾವತಿಸಲು ಕೊನೆಯ ದಿನಾಂಕ ಇದು 31 ಅಕ್ಟೋಬರ್
ಅರ್ಜಿಯನ್ನು ಹಾಕುವಂತಹ ಕೊನೆ ದಿನಾಂಕ 27 26 ಹಾಗೂ ಅರ್ಜಿಯ ಶುಲ್ಕವನ್ನು ಪಾವತಿಸುವಂತಹ ಕೊನೆಯ ದಿನಾಂಕ 31 ಅರ್ಜಿ ಶುಲ್ಕ ಅರ್ಜಿ ಶುಲ್ಕ ಎಷ್ಟಿದೆ ಆಯಾ ಕ್ಯಾಟಗರಿಗೆ ತಕ್ಕಂತೆ ಇದು ಡಿವೈಡ್ ಮಾಡಲಾಗಿದೆ ಸಾಮಾನ್ಯ ಅರ್ಹತೆ ಪ್ರವರ್ಗ 2A 2B 2A 3A 3B ವರ್ಗಗಳಿಗೆ ಸೇರಿದ ಅಭ್ಯರ್ಥಿಗಳಿಗೆ ಶುಲ್ಕ 200 ರೂಪಾಯಿ ಮತ್ತು 20 ರೂಪಾಯಿ ಸೇವಾ ಶುಲ್ಕ ಅಂದ್ರೆ ಇದು ನಿಮಗೆ 220 ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ 1ಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ 100 ರೂಪಾಯಿ ಸೇವಾ ಶುಲ್ಕ 20 ರೂಪಾಯಿ ಅಂದ್ರೆ 120 ರೂಪಾಯಿ 120 ರೂಪಾಯಿ ಈ ಅರಣ್ಯ ವೀಕ್ಷಕ ಹುದ್ದೆಗೆ ಇರುವಂತ ವಿವರ ಮತ್ತು ವೇತನ ಶ್ರೇಣಿ ಓಕೆ ವೇತನ ಸ್ಯಾಲರಿ ಸ್ಯಾಲರಿ ಮುಖ್ಯವಾಗಿ ಒಬ್ಬ ಕ್ಯಾಂಡಿಡೇಟ್ ನ ಪಾಸ್ ಆದ ನಂತರ ಯಾವ ರೀತಿ ಅವನಿಗೆ ಪರ್ ಮಂತ್ ಸ್ಯಾಲರಿ ಸಿಗುತ್ತೆ ಅಂತ ಹೇಳಿ ನೋಡೋಣ ಇಲ್ಲಿ ನಿಮಗೆ ಬೇಸಿಕ್ ಸ್ಯಾಲರಿ ಆದ ನಂತರ ನಿಮಗೆ ಅಲೌನ್ಸಸ್ ಆಡ್ ಆಗುತ್ತೆ ಅಲೌನ್ಸಸ್ ಆಡ್ ಆದ ನಂತರ ನಿಮಗೆ ಫೈನಲ್ ಸ್ಯಾಲರಿ ಪರ್ ಮಂತ್ ಎಷ್ಟು ಆಗಬಹುದು ಇಲ್ಲಿ ನಿಮಗೆ ಸ್ಟಾರ್ಟಿಂಗ್ ಜಾಯಿನ್ ಆದ ನಂತರ 18600 ರೂಪಾಯಿ ಪ್ಲಸ್ 450 ಅಂದ್ರೆ ಇದು ಅಲೌನ್ಸಸ್ ಗಳನ್ನ ಆಡ್ ಮಾಡ್ತಾ ಹೋಗ್ತಾರೆ ಆಡ್ ಮಾಡಿದ ಕೂಡಲೇ ನಿಮಗೆ ಆಡ್ ಮಾಡಿದ ಕೂಡಲೇ ನಿಮಗೆ 32600 ಸ್ಟಾರ್ಟಿಂಗ್ ಅಲ್ಲಿ ನಿಮಗೆ 10th ಮೇಲೆ ಸ್ಯಾಲರಿ ಸಿಗುತ್ತೆ ಓಕೆ ಇಲ್ಲಿ ಮುಖ್ಯವಾಗಿ ಹೇಳೋದೇನೆಂದರೆ 10ನೇ ವರ್ಗದ ವಿದ್ಯಾರ್ಥಿಗಳಿಗೆ ಇರುವಂತಹ ಒಂದು ಹುದ್ದೆ ಓಕೆ ಈ ಒಂದು ಹುದ್ದೆ 10th ಪಾಸ್ ಆದವರಿಗೆ ಪ್ರತಿಯೊಬ್ಬ ವಿದ್ಯಾರ್ಥಿನಿಯರಿಗೆ ಇರುವಂತಹ ಒಂದು ಸುವರ್ಣ ಅವಕಾಶ ಯಾಕಂತಂದ್ರೆ ಎಲ್ಲರಿಗೂ ಜೀವನ ಸಮಾನವಾಗಿ ಸಿಗುವುದಿಲ್ಲ ಓಕೆ ಕೆಲವೊಬ್ರು 10th ಆದ ಕೂಡಲೇ 10th ಪಾಸ್ ಆದ ಕೂಡಲೇ ಶಿಕ್ಷಣವನ್ನ ಬಿಟ್ಟು ಬಿಟ್ಟಿರ್ತಾರೆ ನಂತರ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಮುಂದಕ್ಕೆ ತಮ್ಮ ಶಿಕ್ಷಣದ ಪ್ರಯಾಣವನ್ನ ಮುಂದುವರಿಸುತ್ತಾರೆ ಆದರೆ ಇಲ್ಲಿ 10th ಯುಸಿ ಪಾಸ್ ಆದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರಿಗೆ ಎಲ್ಲ ಕ್ಯಾಂಡಿಡೇಟ್ಸ್ಗಳಿಗೆ ಒಂದು ಸುವರ್ಣ ಅವಕಾಶ ಯಾಕಪ್ಪ ಅಂತಂದ್ರೆ 10th ಪಿಯುಸಿ ಆದ ನಂತರ ನೀವು ಕಾಮನ್ ಆಗಿ ಜಾಬ್ ಅನ್ನ ಸರ್ಚ್ ಮಾಡ್ತೀರಾ ಒಂದು ಪ್ರೈವೇಟ್ ಇಲ್ಲಾಂತಂದ್ರೆ ಒಂದು ಬಿಸ್ನೆಸ್ ಇಲ್ಲ ಗೌರ್ಮೆಂಟ್ ಜಾಬ್ ಗೌರ್ಮೆಂಟ್ ಜಾಬ್ ಸಿಗಬೇಕಂತಂದ್ರೆ ಅದಕ್ಕೆ ಅಂತ ಹೇಳಿ ನೀವು ಟೈಮ್ ಅನ್ನ ತೆಗಿಬೇಕು ಟೈಮ್ ತೆಗೆದಂತರ ನೀವು ಸ್ಟಡಿ ಮಾಡಬೇಕು ಸ್ಟಡಿ ಮಾಡಿದಾಗ ಮಾತ್ರನೇ ಅದು ನಿಮಗೆ ಸಿಗುವುದು ಓಕೆ ಇಲ್ಲಿ ಕಾಮನ್ ಆಗಿ ಹೇಳೋದಂತಂದ್ರೆ ಒಬ್ಬ ಕ್ಯಾಂಡಿಡೇಟ್ ನ ವಿಚಾರ ಯಾವ ರೀತಿ ಇರುತ್ತಂದ್ರೆ ನೋಟಿಫಿಕೇಶನ್ ಆಗುವವರೆಗೂ ವೇಟ್ ಮಾಡೋದು ನೋಟಿಫಿಕೇಶನ್ ಆಗುವವರೆಗೂ ವೇಟ್ ಮಾಡೋದು ನೋಟಿಫಿಕೇಶನ್ ಆದ ನಂತರ ನಾವು ಪ್ರಾರಂಭ ಮಾಡೋಣ ನೋಟಿಫಿಕೇಶನ್ ಆಗಿದೆ ಮಾಡಿ ಪ್ರಾರಂಭ ಆಗತ್ತೆ ಓಕೆ ಆಗಿದ್ದು ನೋಟಿಫಿಕೇಶನ್ ಸೆಪ್ಟೆಂಬರ್ ನಲ್ಲಿ 27 ಒಂದ್ ತಿಂಗಳ ಟೈಮ್ ಇದೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅದನಂತರ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ನಲ್ಲಿ ನಿಮಗೆ ಇಲ್ಲಿ ಈ ಹುದ್ದೆಗೆ ಮೊದಲು 10th ಮೆರಿಟ್ ಮೇಲೆ ನಿಮಗೆ ಫಿಸಿಕಲ್ ಕರೀತಾರೆ 1:20 ಫಿಸಿಕಲ್ ಕರೆದಾಗ ಫಿಸಿಕಲ್ ನಲ್ಲಿ ಇರುವಂತಹ 1400 ಮೀಟರ್ 800 ಮೀಟರ್ 100 ಮೀಟರ್ ಅಂದ್ರೆ 100 ಮೀಟರ್ ಲಾಂಗ್ ಜಂಪ್ ಹೈ ಜಂಪ್ ಶಾರ್ಟ್ ಪುಟ್ ಓಕೆ ನಂತರ ಹೈಟ್ ಮತ್ತು ಚೆಸ್ಟ್ ಗರ್ಲ್ಸ್ ಗೆ ಕೂಡ ಇದೇ ರೀತಿ ಇದೆ ಅವರಿಗೆ 1000 ಮೀಟರ್ 200 100 ಲಾಂಗ್ ಜಂಪ್ ಹೈ ಜಂಪ್ ಮತ್ತು ಶಾರ್ಟ್ ಪುಟ್ ನಂತರ ಹೈಟ್ ವೇಟ್ ಇದೇ ರೀತಿ ಕೂಡ ನಿಮಗೆ ಫಿಸಿಕಲ್ ಕ್ರೈಟೀರಿಯಾ ಇದೆ ಅಂದ್ರೆ ನಾನು ಹೇಳ್ತಾ ಇರೋದು ನೋಟಿಫಿಕೇಶನ್ ಆಗುವವರೆಗೂ ಯಾವುದಕ್ಕೆ ಕಾಯಲಿಕ್ಕೆ ಹೋಗಬೇಡಿ ಯಾಕಂತಂದ್ರೆ ಮಿಂಚಿ ಹೋದ ಕಾಲವನ್ನು ಚಿಂತಿಸಿ ಪ್ರಯೋಜನವಿಲ್ಲ ನೋಟಿಫಿಕೇಶನ್ ಆಗುವವರೆಗೂ ಟೈಮ್ ಕಡಿಮೆ ಇರುತ್ತೆ ಸ್ಟಡಿ ಮಾಡಲಿಕ್ಕೆ ಹಾಗೂ ಫಿಸಿಕಲ್ ಅನ್ನ ಮುಗಿಸ್ಕೊಳ್ಳಿಕ್ಕೆ ಅಂದ್ರೆ ಮಾರ್ನಿಂಗ್ ಫಿಸಿಕಲ್ ಮಾಡಬೇಕು ವಿತ್ ನೀವು ಜಾಬ್ ಮಾಡ್ತಿದ್ರೆ ಜಾಬ್ ಮಾಡಬೇಕು ಸ್ಟಡಿನೂ ಮಾಡಬೇಕು ಇದು
ಕಾಮನ್. ಕೆಲವೊಬ್ರು ಓಕೆ ನಮಗೆ ಗವರ್ಮೆಂಟ್ ಜಾಬ್ ಬೇಕಾ ಅಂತ ಹೇಳಿ ಕೆಲವೊಬ್ರು ಸ್ಟಡಿನೇ ಮಾಡ್ತಾರೆ. ಅಂದ್ರೆ 10 12 13 14 ತಾಸ ಅಥವಾ 14 ಗಂಟೆಗಳವರೆಗೆ ಅವರು ಸ್ಟಡಿ ಮಾಡ್ತಾನೆ ಇರ್ತಾರೆ. ಒಂದು ಗವರ್ಮೆಂಟ್ ಜಾಬ್ ಬೇಕಾದಂತ ಒಂದು ಡೆಡಿಕೇಶನ್, ಹಾರ್ಡ್ ವರ್ಕ್, ಪರ್ಸಿವರೆನ್ಸ್ ಮಾಡಲೇಬೇಕು. ಗವರ್ಮೆಂಟ್ ಜಾಬ್ ಬೇಕಂತಾನೆ ಮಾಡಲೇಬೇಕು. ಸರ್ ನಾವು ಜಾಬ್ ಮಾಡಿ ನಂತರ ಫಿಸಿಕಲ್ನು ಮಾಡ್ತೀವಿ ಸರ್, ದಿನಕ್ಕೆ 2 ಅಥವಾ 3 ತಾಸು ನಮಗೆ ಟೈಮ್ ಸಿಗುತ್ತೆ, ನಾವು ಓದ್ತೀವಿ ಮಾಡಿ ಇಲ್ಲ ನನ್ನ. ಆದರೆ ನೋಟಿಫಿಕೇಶನ್ ಆದ ನಂತರ ನಿಮಗೆ ಇರುವಂತಹ ವೇಳೆ ಕಡಿಮೆ ಇರುತ್ತೆ. ಓಕೆ, ನೀವು ಫಾರ್ ಎಕ್ಸಾಂಪಲ್ 2023 ಪೊಲೀಸ್ ಕಾನ್ಸ್ಟೇಬಲ್ ನೋಟಿಫಿಕೇಶನ್ ಆಗಿದ್ದು ಮೇ ಜೂನ್ ನಲ್ಲಿ, ಇನ್ನುವರೆಗೆ ಎಕ್ಸಾಮ್ ಆಗಿಲ್ಲ. ಆಗಬಹುದು ಯಾವಾಗ, ನವೆಂಬರ್ ಅಥವಾ ಅದಕ್ಕಿಂತ ಮೊದಲು. ಯಾವುದು ನಾನ್ ಎಚ್ ಕೆ, ಎಚ್ ಕೆ ಮೊನ್ನೆ ಸಿಆರ್ಡಿಆರ್ ಆಗಿದೆ. ಓಕೆ, ಸಿವಿಲ್ ಕೂಡ ಆಗೋದಿದೆ ಎಚ್ ಕೆ. ನಂತರ ನಮ್ದು ನಾನ್ ಎಚ್ ಕೆ ಇಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ನವೆಂಬರ್ ಡಿಸೆಂಬರ್ ನಲ್ಲಿ ಎಕ್ಸಾಮ್ ಆಗಬಹುದು. ಆದ್ರೆ ಇಲ್ಲಿ ಗ್ಯಾಪ್ ನೋಡಿ ಎಷ್ಟಾಯ್ತು, ಹೌದಾ? ಸ್ಟಡಿ ಮಾಡ್ಲಿಕ್ಕೆ ಅವಕಾಶ ಇದೆ, ಟೈಮ್ ಇದೆ, ಓದೋದು ನಮ್ಮ ಕರ್ತವ್ಯ, ಓದಲೇಬೇಕು. ಆದ್ರೆ ನೋಟಿಫಿಕೇಶನ್ ಆದ ನಂತರ ನಾವು ಸ್ಟಡಿ ಮಾಡ್ತೀವಿ, 2 ಓದಿ ಪಾಸ್ ಆಗ್ತೀವಿ ಅನ್ನೋದು ಆಗಬಹುದು, ಆಗ್ಲಿಕ್ಕಿಲ್ಲ. ಓಕೆ, ಯಾಕಂದ್ರೆ ಇಲ್ಲಿ ತಾಳ್ಮೆ ಬೇಕು, ತಾಳಿದವನು ಬಾಳಿಯನು, ಅವಸರವೇ ಅಪಾಯಕ್ಕೆ ಕಾರಣ. ಅವಸರ ಮಾಡುವುದು ಒಳ್ಳೆಯದಲ್ಲ. ಗವರ್ಮೆಂಟ್ ಜಾಬ್ ನಲ್ಲಿ ನಿಮ್ಗೆ ಎಷ್ಟು ಟೈಮ್ ಕೊಡ್ತೀರಾ ಅಷ್ಟು ನೀವು ನಿಮ್ಮ ಸಕ್ಸೆಸ್ಗೆ ಹತ್ತಿರ ನೀವು ಮೂವ್ ಆಗ್ತೀರಾ, ಹೌದಾ? ನೋಟಿಫಿಕೇಶನ್ ಆದ್ಮೇಲೆ ಓದ್ತೀನಿ. ಫಾರ್ ಎಕ್ಸಾಂಪಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಪ್ರಿಪರೇಷನ್ ಮಾಡುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಒಳ್ಳೆಯ ಟೈಮ್ ಇದು. ಯಾಕಂತಂದ್ರೆ 2023 ಮೇ ಜೂನ್ ಜುಲೈ ನಲ್ಲಿ ಆದಂತಹ ನೋಟಿಫಿಕೇಶನ್ ಗಳು ಇನ್ನೂವರೆಗೂ ಎಕ್ಸಾಮ್ ಆಗಿಲ್ಲ. ಬೇಸರ ಮಾಡ್ಕೋಬೇಡಿ, ಬೇಸರ ಮಾಡ್ಕೋಬೇಡಿ. ಯಾಕಂತಂದ್ರೆ ನಿಮಗೆ ಟೈಮ್ ಇದೆ, ಓದಿ. ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್, ಜಿಯೋಗ್ರಫಿ, ಎಕನಾಮಿಕ್ಸ್, ಸೈನ್ಸ್, ಬಯಾಲಜಿ, ಫಿಸಿಕ್ಸ್, ಕೆಮಿಸ್ಟ್ರಿ, ಮೆಂಟಲ್ ಅಬಿಲಿಟಿ, ಓಕೆ, ಇವೆಲ್ಲನೂ ಓದಿ ತೆಗಿರಿ. ಕರೆಂಟ್ ಅಫೇರ್ಸ್ ಅನ್ನ ಓದಿ, ಡೈಲಿ ನ್ಯೂಸ್ ಪೇಪರ್ ಓದಿ, ಮ್ಯಾಗಝೀನ್ಸ್ ಅನ್ನ ಓದಿ, ಒಳ್ಳೇದು ನ್ಯೂಸ್ ಪೇಪರ್. ಓಕೆ, ಮೊನ್ನೆ ನಡೆದಂತಹ ಸಿಆರ್ಡಿಆರ್ ನಲ್ಲಿ ಕೇಳುವಂತಹ ಪ್ರಶ್ನೆಗಳು ಎಷ್ಟು ನೋಡಿದರಾ? ಹಿಸ್ಟ್ರಿಯಲ್ಲಿ, ಸೈನ್ಸ್ ನಲ್ಲಿ, ಜಿಯೋಗ್ರಫಿಯಲ್ಲಿ ಅತಿ ಹೆಚ್ಚು ಕ್ವಶನ್ಸ್ ಬಂದಿವೆ. ಮೆಂಟಲ್ ಅಬಿಲಿಟಿ ಕೇವಲ 3-4 ಕ್ವಶನ್ಸ್ ಬಂದಿದೆ. ಜಿ ಕೆ ಯಲ್ಲಿ ಕೂಡ ಬಂದಿವೆ, ಪೊಲಿಟಿಕಲ್ ಸೈನ್ಸ್ ಕೂಡ ಬಂದಿವೆ. ಹೆಚ್ಚು ನಿಮ್ಮನ್ನೇ ನೀವು ಅರ್ಥ ಮಾಡ್ಕೊಳ್ಳಿ, ಯಾವ ರೀತಿ ಕ್ವಶನ್ಸ್ ಬರಬಹುದು ಅಂತೇಳಿ. ಮುಂಬರುವಂತಹ ಎಕ್ಸಾಮ್ಸ್ ಪ್ರಿಪರೇಷನ್ ಮಾಡುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಡೇ ಬೈ ಡೇ ನಿಮ್ಮ ಒಂದು ಸ್ಟೆಪ್ ಕೂಡ ನಿಮಗೆ ಇಂಪಾರ್ಟೆಂಟ್, ಹೌದಾ? ಮಾಡಲೇಬೇಕು ಜಾಬ್ ಬೇಕಂದ್ರೆ ಮಾಡಲೇಬೇಕು. ಓಕೆ, ಮುಂದೆ ಓಕೆ ನೆಕ್ಸ್ಟ್, ಈ ಹುದ್ದೆಗಳು ಯಾವ ರೀತಿ ತಮ್ಮ ವಿಭಾಗವನ್ನ ಚೇಂಜಸ್ ಆಗಿದೆ, ಯಾವ ರೀತಿ ಡಿವೈಡ್ ಆಗಿದೆ. ಬೆಳಗಾವಿ ಪ್ರಾದೇಶಿಕ ವಿಭಾಗದಲ್ಲಿ 6, ಸಂಖ್ಯೆ ಲೋಕಾಕ್, ಬಾಗಲ್ಕೋಟ್, ವಿಜಯ, ಈ ಪ್ರಾದೇಶಿಕ ವಿಭಾಗಗಳಲ್ಲಿ ಹುದ್ದೆಗಳ ಡಿವೈಡ್ ಆಗಿವೆ. ಎಷ್ಟಾಗಿವೆ, ಏನಾಗಿವೆ? 300 ಟೋಟಲ್ ಹುದ್ದೆಗಳು, 310. ಈ ಕರ್ನಾಟಕ ಅರಣ್ಯ ಇಲಾಖೆಗೆ ಈ ಹುದ್ದೆಗಳಿಗೆ ಅಪ್ಲೈ ಮಾಡುವಂತಹ ಎಲ್ಲ ಕ್ಯಾಂಡಿಡೇಟ್ಗಳಿಗೆ, ಸ್ಪರ್ಧಾ ಮಿತ್ರರಿಗೆ ಇರುವಂತಹ ವಯಸ್ಸು ಎಷ್ಟು ಇರಬೇಕು? ಓಕೆ, ವಯಸ್ಸು ಎಷ್ಟು ಇರಬೇಕು? ಮಿನಿಮಮ್ ಏಜ್ 18 ಇರಬೇಕು. ಅಂದ್ರೆ ಮಿನಿಮಮ್ ಏಜ್ 18 ಇರಬೇಕು. ಮ್ಯಾಕ್ಸಿಮಮ್ ಏಜ್ ಎಷ್ಟುವರೆಗೂ ಇರಬೇಕು? ಸಾಮಾನ್ಯ ಅಭ್ಯರ್ಥಿಗಳಿಗೆ ಕನಿಷ್ಠ 30 ವರ್ಷ, ಕನಿಷ್ಠ 30 ವರ್ಷ. ಪ್ರವರ್ಗ 2 ಕೆ 2 ಬಿ 3 ಎ 3 ಬಿ ಹಿಂದುಳಿದ ವರ್ಗಗಳಿಗೆ ಇರುವಂತಹ ಗರಿಷ್ಠ ವಯೋಮಿತಿ 32. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ 1 ಇರುವಂತಹ ಗರಿಷ್ಠ ವಯಸ್ಸು 33. ನಂತರ ಕನಿಷ್ಠ 18 ವಯಸ್ಸು ಬೇಕು. ನೆಕ್ಸ್ಟ್, ನೇಮಕಾತಿ ಯಾವ ರೀತಿ ನಿಮಗೆ ಇರುತ್ತೆ? ಈ ಅರಣ್ಯ ಇಲಾಖೆಗಳಿಗೆ ನೇಮಕಾತಿ ಯಾವ ರೀತಿ ಇರುತ್ತೆ ನೋಡಿ. ನೇಮಕಾತಿಯ ವಿಧಾನ
ಆನ್ಲೈನ್ ಸ್ವೀಕೃತವಾದ ಅರ್ಜಿಗಳಲ್ಲಿ ಅಭ್ಯರ್ಥಿಗಳು ಭರ್ತಿ ಮಾಡಿರುವ ಮಾಹಿತಿ ವಿವರಗಳ ಆಧಾರನ್ವಯ ಆಯ್ಕೆ ಪ್ರಾಧಿಕಾರವು ಅಭ್ಯರ್ಥಿಗಳ ಎಸ್ಎಸ್ಎಲ್ಸಿ ಅಂದ್ರೆ ಟೆಂತ್ ಎಸ್ಎಸ್ಎಲ್ಸಿ ಅಥವಾ ಎಸ್ಎಸ್ಎಲ್ಸಿಯ ವಿದ್ಯಾರ್ಹತೆ ತತ್ಸಮಾನ ವಿದ್ಯಾರ್ಥಿಗಳಲ್ಲಿ ಅರ್ಹತೆಗಳಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ 1:20 ಅಂದ್ರೆ ಎಸ್ಎಸ್ಎಲ್ಸಿಯಲ್ಲಿ ಪಡೆದಂತಹ ಮಾರ್ಕ್ಸ್ ನ ಆಧಾರದ ಮೇಲೆ ಒಂದು ಹುದ್ದೆಗೆ 20 ಜನರನ್ನು ಫಿಸಿಕಲ್ ಗೆ ಕರೀತಾರೆ ಒಂದು ಹುದ್ದೆಗೆ 20 ಅಂದ್ರೆ 310 ಹುದ್ದೆ ಅತತ್ರ ನಿಮಗೆ 6200 ವಿದ್ಯಾರ್ಥಿಗಳು ಕೂಡ ಬರಬಹುದು ಇಲ್ಲಿ ಫಿಸಿಕಲ್ ಗೆ ಮೊದಲನೇ ಹಂತ ಈ ಹಂತ 1:20 ಬಂದ ನಂತರ ನಿಮಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಎಂಡ್ಯೂರೆನ್ಸ್ ಟೆಸ್ಟ್ ತೆಗೆದುಕೊಳ್ಳಲಾಗುವುದು ಇಲ್ಲಿ ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್ ಹಾಗೂ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ನಂತರ ಈ ಫಿಸಿಕಲ್ ನಲ್ಲಿ ಪಾಸ್ ಆದಂತಹ ವಿದ್ಯಾರ್ಥಿಗಳಿಗೆ ಮುಂದಿನ ಹಂತ ಪರೀಕ್ಷೆ ಇರುತ್ತೆ ಎಕ್ಸಾಮ್ ಇರುತ್ತೆ ಈ ಅರಣ್ಯ ಇಲಾಖೆ ಕರೆದ ಅರಣ್ಯ ವೀಕ್ಷಕನಿಗೆ ಇರುವಂತಹ ಫಿಸಿಕಲ್ ಕ್ರೈಟೀರಿಯಾ ಏನಿದೆ ಫಿಸಿಕಲ್ ನಲ್ಲಿ ಮೊದಲನೇದಾಗಿ ಪುರುಷರು ಮಹಿಳೆಯರು ಪುರುಷ ಅಭ್ಯರ್ಥಿಗಳಿಗೆ ಮೊದಲನೆಯದು ಗ್ರೌಂಡ್ ಗೆ ಎಂಟ್ರೆನ್ಸ್ ಆದ ನಂತರ ನಿಮ್ಮ ಎಲ್ಲ ಐಡೆಂಟಿಟಿ ಕಾರ್ಡ್ ನ ಚೆಕ್ ಮಾಡಿದ ಕೂಡಲೇ ಗ್ರೌಂಡ್ ಗೆ ಎಂಟರ್ ಆದ ಕೂಡಲೇ ನಿಮಗೆ ಮೊದಲನೆಯದು 1600 ಮೀಟರ್ ಅನ್ನ ಫಿಸಿಕಲ್ ತೆಗೆದುಕೊಳ್ಳಲಾಗುವುದು ಓಕೆ ಪುರುಷರಿಗೆ 1600 ಮೀಟರ್ ಅಂತಂದ್ರೆ ರೌಂಡ್ಸ್ ಅನ್ನ ಓಡಿಸಿದ್ರೆ 4 ರೌಂಡ್ ಆಗುತ್ತೆ 400 ಮೀಟರ್ ದು ಒಂದು ರೌಂಡ್ 4 ರೌಂಡ್ ಗೆ 1600 ಮೀಟರ್ ಆಗುತ್ತೆ ಈ 1600 ಮೀಟರ್ ಅನ್ನ ನೀವು 7 ನಿಮಿಷದಲ್ಲಿ ಕವರ್ ಮಾಡಬೇಕು ಆಗುತ್ತೆ ಓಕೆ ಡೈಲಿ ಮಾರ್ನಿಂಗ್ ಅಥವಾ ಈವ್ನಿಂಗ್ ನೀವು ಪ್ರಾಕ್ಟೀಸ್ ಮಾಡಿ ಆಗುತ್ತೆ ಅಷ್ಟು ಟಫ್ ಇಲ್ಲ ಆಗುತ್ತೆ ಆ 1600 ಮೀಟರ್ ನಿಮಗೆ 7 ನಿಮಿಷ ಅಂತಂದ್ರೆ ಒಂದು ರೌಂಡ್ ಗೆ ಅತ್ತತ್ರ 1 ನಿಮಿಷ 20 ಸೆಕೆಂಡ್ 1 ನಿಮಿಷ 30 ಸೆಕೆಂಡ್ ಆಗಬಹುದು ಆಗುತ್ತೆ ಈಜಿ ಆಗುತ್ತೆ ನೆಕ್ಸ್ಟ್ ಮಹಿಳೆಯರಿಗೆ 1000 ಮೀಟರ್ ಓಟ ಅಂತಂದ್ರೆ 400 ನಂತರ 200 2.5 ಓಕೆ 2.5 ರೌಂಡ್ಸ್ ನೀವು ಓಡಬೇಕು ಇಲ್ಲಿ ವೇಳೆ 6 ನಿಮಿಷ 2 ನಿಮಿಷಕ್ಕೆ 1 ರೌಂಡ್ ಓಡಿದ್ರು ಕೂಡ 3 ನಿಮಿಷಕ್ಕೆ 3 ರೌಂಡ್ ಆಗುತ್ತೆ ಓಕೆ 6 ನಿಮಿಷ ಇಲ್ಲಿ ಇದೆ 2.5 ರೌಂಡ್ ಇದೆ ಆರಾಮಾಗುತ್ತೆ ಓಡ್ತೀರಾ 1000 ಮೀಟರ್ 6 ನಿಮಿಷ 1000 ಮೀಟರ್ 2 ನಿಮಿಷ ಪುರುಷರಿಗೆ ಮಹಿಳೆಯರಿಗೆ ಇದು ಪಾಸ್ ಆದ ನಂತರ ನಿಮಗೆ ಎರಡನೆಯ ಹಂತದ ಸಾಮರ್ಥ್ಯ ಪರೀಕ್ಷೆ ಓಕೆ 1600 ಮೀಟರ್ 1000 ಮೀಟರ್ ಪಾಸ್ ಆದ ನಂತರ ನಿಮಗೆ ಮುಂದಿನ ಹಂತ ಇರುವುದು ಇದರಲ್ಲಿ ಈ ಐದರಲ್ಲಿ ನಿಮಗೆ ಮುಖ್ಯವಾಗಿ ಪಾಸ್ ಆಗುವುದು ಯಾವ್ಯಾವ ಇವೆಂಟ್ಸ್ ಗಳು ಇವೆ ಪುರುಷರಿಗೆ ಹಾಗೂ ಮಹಿಳೆಯರಿಗೆ ಇವೆಂಟ್ಸ್ ಗಳು ಹಾಗೂ ಟೈಮ್ ಕೂಡ ಡಿಫರೆಂಟ್ ಇದೆ ಮೊದಲನೇದು 100 ಮೀಟರ್ ಪುರುಷರಿಗೆ ಕೂಡ ಇದೆ ಮಹಿಳೆಯರಿಗೆ ಕೂಡ ಇದೆ 100 ಮೀಟರ್ 15 ಸೆಕೆಂಡ್ ಪುರುಷರಿಗೆ ನಂತರ 18.5 ಅಂದ್ರೆ 18.30 ಮೈಕ್ರೋ ಸೆಕೆಂಡ್ ಗಳಲ್ಲಿ ನೀವು ಇದನ್ನು ಓಡಬೇಕು ಮಹಿಳೆಯರು ಓಕೆ ಪುರುಷರಿಗೆ 18 ಸೆಕೆಂಡ್ ನಂತರ ಎತ್ತರ ಜಿಗಿತ ಹೈ ಜಂಪ್ ಪುರುಷರಿಗೆ 1.20 ಮೀಟರ್ ಅಂದರೆ ಇಷ್ಟು ಈ ಹೈಟ್ ನಂತರ ನೀವು ಜಂಪ್ ಮಾಡಬೇಕು ಮೂರು ಚಾನ್ಸ್ ಇರುತ್ತೆ ಮಹಿಳೆಯರಿಗೆ 1 ಮೀಟರ್ ಕಿಂತಲೂ ಕಡಿಮೆ 0.90 ಮೀಟರ್ ಓಕೆ ಉದ್ದ ಜಿಗಿತ ಲಾಂಗ್ ಜಂಪ್ 3.80 ಮೀಟರ್ ಅಂತಂದ್ರೆ 4 ಮೀಟರ್ ಫೂಟ್ ಅಲ್ಲ ಮೀಟರ್ ನೆಕ್ಸ್ಟ್ ಮಹಿಳೆಯರಿಗೆ 2.50 ಮೀಟರ್ 50 ಮೀಟರ್ ಓಕೆ ನೆಕ್ಸ್ಟ್ ಶಾರ್ಟ್ ಫುಟ್ ಗುಂಡು ಎಸೆತ ಪುರುಷರಿಗೆ 16 LB ಅಂತಂದ್ರೆ ಇದು ನಿಮಗೆ ಹತ್ತತ್ರ 7 kg ಇರುತ್ತೆ ಓಕೆ 7 kg ಇರುತ್ತೆ ಹತ್ತತ್ರ ಓಕೆ ಇದನ್ನ ನೀವು 5.60 ಮೀಟರ್ ನ ಕ್ರಾಸ್ ಮಾಡಬೇಕು ದೂರನ್ನ ಕ್ರಾಸ್ ಮಾಡಬೇಕು ಅದೇ ರೀತಿ ಮಹಿಳೆಯರಿಗೆ 4 kg ಇರುತ್ತೆ ಚೇಂಜ್ ಆಗುತ್ತೆ ತಕ್ಕೊಂಡು 3.70 ಮೀಟರ್ 76 ಮೀಟರ್ ನ ನೀವು ಮುಂದೆ ಆ ಕ್ರಾಸ್ ಅನ್ನ ಒಗಿಬೇಕು ದಾಟಿ ಒಗಿಬೇಕು ಓಕೆ ನಂತರ ಎರಡು ಅಂತ 100 ಮೀಟರ್ 1600 ಮೀಟರ್ ಪುರುಷರಿಗೆ
ನೂರು ಮೀಟರ್ ಸಾವಿರ ಮೀಟರ್ ಮಹಿಳೆಯರಿಗೆ, ನಂತರ ಮಹಿಳೆಯರಿಗೆ 200 ಮೀಟರ್, 800 ಮೀಟರ್ ಪುರುಷರಿಗೆ. 800 ಮೀಟರ್ ಪುರುಷರಿಗೆ ಏನಿಲ್ಲ, ಅದಕ್ಕೆ ಟೈಮಿಂಗು 2:50 ಸೆಕೆಂಡ್ ಆರಾಮಾಗುತ್ತೆ. 200 ನೋಡಬೇಕು ಆರಾಮಾಗುತ್ತೆ. 200 ಮೀಟರ್ ಕೂಡ ಇಲ್ಲಿ 40 ಸೆಕೆಂಡ್. 200 ಮೀಟರ್ ಅರ್ಧ ರೌಂಡು 30 ಸೆಕೆಂಡ್ ಅಲ್ಲಿ ಓಡಿ ಮುಗಿಸ್ತೀರ. ಇಲ್ಲಿ ಎಷ್ಟಿದೆ, 40 ಸೆಕೆಂಡ್. ಇದು ಮಹಿಳೆಯರಿಗೆ ಆಗತ್ತೆ, ಈಸಿ ಇರುತ್ತೆ, ಡಿಫಿಕಲ್ಟ್ ಇರಲ್ಲ. ಮುಖ್ಯವಾಗಿ ಅಂತಂದ್ರೆ 1:20 ಅಲ್ಲಿ ಹೆಸರು ಬರಬೇಕು, ನಿಮ್ದು ಪರ್ಸೆಂಟೇಜ್ ಕೂಡ ಕೌಂಟ್ ಆಗುತ್ತೆ ಮೊದಲನೇ ಹಂತದಲ್ಲಿ. ಓಕೆ, ಈಸಿ ಇರುತ್ತೆ, ಅಪ್ಲೈ ಮಾಡಿ. ಓಕೆ, ಅಪ್ಲೈ ಮಾಡಿ. ಯಾಕೆ ಅಪ್ಲೈ ಮಾಡಿ ಅಂತಂದ್ರೆ, ಕಾಮನ್ ಆಗಿ ಥಿಂಕು, ಒಂದು ಕಾಮನ್ ಥಿಂಕು ಏನಂತಂದ್ರೆ, ಬಿಡು ನಮ್ದು ಎಷ್ಟು ಪರ್ಸೆಂಟೇಜ್ ಆಗಿದೆ, 50-55, 60-65, 70. ಓಕೆ, ಅಲ್ಲಿ ಎಷ್ಟು ಬೇಕಾಗಿದೆ, 6,800, 6,500. ನಮ್ದೆಲ್ಲಿ ಬರಬೇಕು, ನೆಗೆಟಿವ್ ಥಿಂಕ್ ಬೇಡ, ನೆಗೆಟಿವ್ ಥಿಂಕ್ ಬೇಡ. ಹಾಕೋದು ಅಪ್ಲಿಕೇಶನ್ ಹಾಕೋದು ಮಾತ್ರ ನಮ್ಮ ಕೆಲಸ. ಲಿಸ್ಟ್ ಅಲ್ಲಿ ಬರೋದೇನಿದೆ ಅದು ನಿಮ್ದು ಲಕ್ ಅಂತ ತಿಳ್ಕೊಬಿಡಿ. ಯಾಕಂತಂದ್ರೆ ಅಬೌವ್ 80 ಇದ್ದವರು ಆಗ್ಬಿಡ್ತಾರಂತ ಕಾಮನ್ ಸೆನ್ಸ್, ಅದು ಆಗ್ಬಹುದು. ಯಾರೋ ಅಪ್ಪಿತಪ್ಪಿ ಇದು ನಾನು ಥಿಂಕ್ ಮಾಡ್ತಾ ಇದ್ದೀನಿ, ಯಾರೋ ಅಪ್ಲೈ ಮಾಡಲ್ಲ ಅಂತೇಳಿ, ಯಾರೋ ಅಪ್ಲೈ ಮಾಡಂತೆ ನಾನು ಅಪ್ಲೈ ಮಾಡಲ್ಲ, ನಾನು ಅಪ್ಲೈ ಮಾಡಂತೆ ಅವ್ರು ಅಪ್ಲೈ ಮಾಡಲ್ಲ, ಅವಾಗ ಪರ್ಸೆಂಟೇಜ್ ಕೂಡ ಕಡಿಮೆ ಬರಬಹುದು. ಎಲ್ಲರೂ ಕೂಡ ಅಪ್ಲೈ ಮಾಡಿ ಬರಬಹುದು, ಬರಬಹುದು, ಬರುತ್ತೆ, ಅಪ್ಲೈ ಮಾಡಿ. ಓಕೆ, ಅಪ್ಲೈ ಮಾಡಿ. ಸೊ ಫಿಸಿಕಲ್ ನಲ್ಲಿ ಮೊದಲನೇ ಹಂತ. ನಂತರ ನೆಕ್ಸ್ಟ್ ನಿಮಗಿರೋದು ಹೈಟ್ ಮತ್ತು ಚೆಸ್ಟ್. ಪುರುಷರಿಗೆ ಹೈಟ್, ವೇಟ್ ಮಹಿಳೆಯರಿಗೆ. ಪುರುಷರಿಗೆ 163 ಸೆಂಟಿಮೀಟರ್ ಎತ್ತರ. ಓಕೆ, ನೆಕ್ಸ್ಟ್ ಎದೆಯ ಸುತ್ತಳತೆ 79 ಸೆಂಟಿಮೀಟರ್ ಪ್ಲಸ್ 5, ಎಕ್ಸ್ಪಾಂಡ್ ಆದ ಕೂಡಲೇ ಪ್ಲಸ್ 5 ಆಗ್ಬೇಕು, ಅಂದ್ರೆ ಹತ್ತತ್ರ 80-85 ಅಂತ ಇಟ್ಕೊಂಡ್ಬಿಡಿ ಇಲ್ಲಿ. ಓಕೆ, ಇದು ಪುರುಷರಿಗೆ. ಮಹಿಳೆಯರಿಗೆ ಎತ್ತರ 150 ಸೆಂಟಿಮೀಟರ್. ಓಕೆ, ಇತರೆ ಪವರ್ಗ ಅಭ್ಯರ್ಥಿಗಳಿಗೂ 150 ಸೆಂಟಿಮೀಟರ್. ಮಿನಿಮಮ್ ವೇಟ್ 40 ಕೆಜಿ, 40 ಕೆಜಿ ಮಿನಿಮಮ್ ವೇಟ್, 40 ಕೆಜಿ. ಇದು ಹುಡುಗಾಟು ಪರಿಶಿಷ್ಟ ಪಂಗಡಗಳಿಗೆ 145-38 ಕೆಜಿ, 150 ಸೆಂಟಿಮೀಟರ್ ಹೈಟ್ ನಲ್ಲಿ ಆಗುತ್ತೆ ದೊಡ್ಡ ವೇಟ್. ಅಷ್ಟೇ ನೀವು ಹೆಚ್ಚಿಗೆ ಮಾಡ್ಕೋಬೇಕು, ಯಾಕಂತಂದ್ರೆ 18 ವರ್ಷದಿಂದ 38-30 ವರೆಗೂ ಮ್ಯಾಕ್ಸಿಮಮ್ ಏಜ್ ಇದೆ. ಓಕೆ, 18 ವರ್ಷದವರು ಕೂಡ ಅಪ್ಲೈ ಮಾಡ್ತಾರ, ನಂತರ 30 ವರ್ಷದ ಕೂಡ ಅಪ್ಲೈ ಮಾಡ್ತಾರೆ. ನಿಮಗೆ 18, 19, 20 ಈ ವಯಸ್ಸಿನಲ್ಲಿ ನೀವು ಜಾಬ್ ಸೇರ್ಕೊಳ್ಬೇಕಂತಂದ್ರೆ ವೇಟ್ 40 ಕೆಜಿ ಕಂಪಲ್ಸರಿ ಬೇಕು. ಓಕೆ, ಬೇಕು. ತದನಂತರ ಫಿಸಿಕಲ್, ಅದನಂತರ ನಿಮಗೆ ಎಕ್ಸಾಮ್ ಇರುತ್ತೆ. ಎಕ್ಸಾಮ್ ಕೂಡ ನಿಮಗೆ 100 ಮಾರ್ಕ್ಸ್ ಎಕ್ಸಾಮ್ ಇರುತ್ತೆ. ಓಕೆ, ಎಕ್ಸಾಮ್ ಇರುತ್ತೆ. ಎಕ್ಸಾಮ್ ಸಿಲೆಬಸ್ ಕೂಡ ಸೇಮ್, ಅರಣ್ಯಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ಸ್ ಬರ್ತವೆ, ಜಿ ಕೆ ಅಲ್ಲಿ ಕ್ವಶನ್ಸ್ ಬರ್ತವೆ, ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್, ಜಿಯೋಗ್ರಫಿ, ಎಕನಾಮಿಕ್ಸ್, ಸೈನ್ಸ್, ಕರೆಂಟ್ ಅಫೇರ್ಸ್ ಕೂಡ ಕ್ವಶನ್ಸ್ ಬರ್ತವೆ. ತದನಂತರ ನಿಮಗೆ ಬೇಕಿರುವಂತಹ ಕರೆಂಟ್ ಅಫೇರ್ಸ್ ಅಲ್ಲಿ ಕೂಡ ಕ್ವಶನ್ಸ್ ಬರ್ತವೆ. ಈ ಎಕ್ಸಾಮ್ ನ ಪ್ಯಾಟರ್ನ್ ಬಗ್ಗೆ ಡಿಫ್ರೆಂಟ್ ಆಗಿ ಒಂದು ಸೆಪರೇಟ್ ಸಿಲೆಬಸ್ ಅನ್ನ ವಿಡಿಯೋ ಮಾಡಿ ಸೆಂಡ್ ಮಾಡ್ತೀವಿ. ಓಕೆ, ಅಲ್ಲಿವರೆಗೂ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಓಕೆ, ಈ ಮಾಹಿತಿ ಅಥವಾ ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸುತ್ತದೆ ಅಂತಂದ್ರೆ ಶೇರ್ ಮಾಡಿ. ಓಕೆ, ನಿಮ್ಮ ಒಂದು ಸಪೋರ್ಟ್. ಫಿಸಿಕಲ್ ಎಕ್ಸಾಮ್, ಎಕ್ಸಾಮ್ ಆದ್ಮೇಲೆ ನಿಮಗೆ ಮೆಡಿಕಲ್ ಇರುತ್ತೆ. ಮೆಡಿಕಲ್ ನಲ್ಲಿ ನಿಮಗೆ ಎಲ್ಲಾನು ಚೆಕ್ ಮಾಡ್ತಾರೆ, ಕಣ್ಣು, ಕಿವಿ, ನಿಮ್ದು ECG, ನಂತರ ನಿಮ್ಮ ಕಾಲು, ಕೈಯು ಇವೆಲ್ಲ ಚೆಕ್ ಮಾಡ್ತಾರೆ. ನಂತರ ನಿಮಗೆ ಫೈನಲ್ ಮೆರಿಟ್ ಲಿಸ್ಟ್ ಬರುತ್ತೆ. ಇಂದು ಫಿಸಿಕಲ್, ಎಕ್ಸಾಮ್, ಮೆಡಿಕಲ್, ನಂತರ ಫೈನಲ್ ಲಿಸ್ಟ್. ಫೈನಲ್ ಲಿಸ್ಟ್ ಬರುವವರೆಗೂ ಮಿನಿಮಮ್ ಅಂದ್ರೆ ನೋಟಿಫಿಕೇಶನ್ ಆಗಿತ್ತು ಅಕ್ಟೋಬರ್ ಹತ್ತಿರ ಕೊಡಿ. ಫಿಸಿಕಲ್ ಆಗೋದು ಡಿಸೆಂಬರ್ ಅಥವಾ ಜನವರಿಗೆ, ಡಿಸೆಂಬರ್ ಹತ್ತತ್ರ. ಓಕೆ, ಎಕ್ಸಾಮ್ ಆಗೋದು ಫೆಬ್ರವರಿ ಮಾರ್ಚ್ ವರೆಗೆ. ಓಕೆ, ನಿಮ್ದು ಫೈನಲ್ ಲಿಸ್ಟ್ ಬರೋದು ಹತ್ತತ್ರ ಬರಬಹುದು ಅಷ್ಟೇ, ಬರಬಹುದು ಅಷ್ಟೇ. ಫೈನಲಿಸ್ಟ್ ಬರುವುದು ಜೂನ್ ಆಗಬಹುದು, ಜುಲೈ ಆಗಬಹುದು, ಅಂದ್ರೆ ಆಗಸ್ಟ್ ಆಗಬಹುದು. ಅದರ 1 ಇಯರ್ ಜಾಪ ಅಷ್ಟೇ, ಮತ್ತೇನಿಲ್ಲ. ಆದರೆ
ಮುಂದಕ್ಕೆ ಕೂಡ ದುಡಿಬಹುದು. ಯಾವ ರೀತಿ ಇದು ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಕೂಡ ಇಲ್ಲಿವರೆಗೂ ಒಂಥರ ಟೈಮ್ ಗ್ಯಾಪ್ ಆಗಿದೆ, ಆ ರೀತಿ ಗ್ಯಾಪ್ ಆಗಬಹುದು. ಆದರೆ ಅಪ್ಲಿಕೇಶನ್ ನ ಹಾಕಿ ಓಕೆ. ಯಾಕಂತಂದ್ರೆ ಗೌರ್ಮೆಂಟ್ ಜಾಬ್ ನಿಮಗೆ ಟೆಂತ್ ಮೇಲೆ 30,000 ಸ್ಯಾಲ್ರಿ, ಟೆಂತ್ ಮೇಲೆ ಓಕೆ. ಕಾಮನ್ ಆಗಿ ಹಳ್ಳಿ ಹುಡುಗರು ಓಕೆ ಟೆಂತ್ ಇರಬಹುದು, ಪಿ ಯು ಸಿ ಇರಬಹುದು, ಮಾಡಿದ ನಂತರ ಕೇವಲ 300-400 ರೂಪಾಯಿಗೆ ದುಡಿಯಲಿಕ್ಕೆ ಹೋಗ್ತಾರೆ ಓಕೆ. ತಿಂಗಳಿಗೆ ಎಷ್ಟಾಯ್ತು? 15,000 ರೂಪಾಯಿ ಖರ್ಚು ಎಷ್ಟು ಮಾಡಿದ್ರೆ ಇಲ್ಲಿ ಟೆಂತ್ ಮೇಲೆ ನೀವು ಸ್ವಲ್ಪ ಪರಿಶ್ರಮ ಪಟ್ಟಿದ್ರೆ, ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿದ್ರೆ, ಸ್ವಲ್ಪ ಗಂಟೆಗೆ ಕುತ್ಕೊಂಡು ಓದಿದ್ರೆ ತಿಂಗಳಿಗೆ 30,000 ರೂಪಾಯಿ ಆಗುತ್ತೆ ಓಕೆ. ನೆಕ್ಸ್ಟ್ ನೀವು ಜಾಬ್ ಮಾಡ್ತಾ ಮಾಡ್ತಾ ಪ್ರಿಪ್ರೇಷನ್ ಮಾಡಿ, ಕೆ ಎಸ್ ಗೆ ಪ್ರಿಪ್ರೇಷನ್ ಮಾಡಿ, ಯು ಪಿ ಎಸ್ ಸಿಗೆ ಪ್ರಿಪ್ರೇಷನ್ ಮಾಡಿ, ಆಗತ್ತೆ ಯಾಕಾಗಲ್ಲ ಆಗತ್ತೆ ಓಕೆ. ಇದು ನಮ್ಮ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಒಂದು ನೋಟಿಫಿಕೇಶನ್ ಅನ್ನ ಮಾಹಿತಿ ಓಕೆ. ನೆಕ್ಸ್ಟ್ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಅರಣ್ಯ ವೀಕ್ಷಕನಿಗೆ ಇರುವಂತಹ ಹುದ್ದೆಗಳ ವಿವರ ಓಕೆ. ಇಲ್ಲಿ ಬೆಂಗಳೂರಿನಲ್ಲಿ ಇರುವಂತಹದ್ದು 93 ಪಟ್ಟು ಹುದ್ದೆಗಳು ಓಕೆ, ಸಂಖ್ಯೆಗಳು 33 ಅಂದ್ರೆ ಆಯಾ ವಲಯಕ್ಕೆ ತಕ್ಕಂತೆ ಆಯಾ ಜಿಲ್ಲೆಗೆ ತಕ್ಕಂತೆ ಈ ಹುದ್ದೆಗಳು ಡಿವೈಡ್ ಆಗಿವೆ ಓಕೆ. ಡಿವೈಡ್ ಆಗಿವೆ 33 ಶಿವಮೊಗ್ಗ 30 ಒಟ್ಟು ಹುದ್ದೆಗಳು 310 ಅಂದ್ರೆ 310 ಹುದ್ದೆಗಳು 1:20 ಅಂದ್ರೆ ಇದಕ್ಕೆ 20 ಮಾಡಿ 3,100 ಅಂದ್ರೆ 6,800 6,500 ವಿದ್ಯಾರ್ಥಿಗಳಿಗೆ ಫಿಸಿಕಲ್ ಗೆ ಕರೆಯಲಾಗುತ್ತೆ ಓಕೆ. ಇಷ್ಟೇ ಗಿರ್ತಾರೆ ಅಷ್ಟೇ ಗಿರ್ತಾರೆ ಅಂತ ಹೇಳಿ ಅಪ್ಲಿಕೇಶನ್ ಹಾಕೋದನ್ನು ಬಿಡಿ. ಅಪ್ಲಿಕೇಶನ್ ಹಾಕಿ ಓಕೆ, ಅಪ್ಲಿಕೇಶನ್ ಹಾಕಿ. ಇದು ನಮ್ಮ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಒಂದು ಮಾಹಿತಿ. ನಂತರ ಈ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಇರಬಹುದು, ಸಿಆರ್ಡಿಆರ್ ಇರಬಹುದು, ಕೆಎಸ್ಆರ್ಪಿ ಇರಬಹುದು, ಕೆಎಸ್ಎಸ್ ಇರಬಹುದು, ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಆಗುವಂತಹ ಮುಂದಿನ ನೋಟಿಫಿಕೇಶನ್ ಎಷ್ಟು ಕ್ಯಾಂಡಿಡೇಟ್ ಗಳಿಗೆ ಅಥವಾ ಎಷ್ಟು ಪೋಸ್ಟ್ ಗಳಿಗೆ ಆಗಬಹುದು ಓಕೆ. ನೋಟಿಫಿಕೇಶನ್ ಆಗುತ್ತೆ, ನೋಟಿಫಿಕೇಶನ್ ಆಗುತ್ತೆ. ಅದಕ್ಕಾಗಿ ನೀವು ಪೊಲೀಸ್ ಕಾನ್ಸ್ಟೇಬಲ್ ಆಗಲೇಬೇಕಂತ ಒಂದು ಕನಸಿದ್ರೆ ಈಗಿಂದ್ರೆ ನಿಮ್ದು ಸ್ಟಡಿಯನ್ನ ಪ್ರಾರಂಭ ಮಾಡಿ ಓಕೆ. 2022ರಲ್ಲಿ ಆದಂತಹ ನೋಟಿಫಿಕೇಶನ್ ಗೆ ಅಪ್ಲೈ ಮಾಡಿದಂತಹ ಎಲ್ಲ ವಿದ್ಯಾರ್ಥಿಗಳು ಕೂಡ ಮುಂದೆ ಎಕ್ಸಾಮ್ ಆಗುತ್ತೆ. ಇದು ಅದರ ನಂತರ ಅಪ್ಲಿಕೇಶನ್ ಹೋಗುವಂತಹ ಹುದ್ದೆಗಳ ವಿವರ ಓಕೆ. ಇಲ್ಲಿ ಪಿ ಎಸ್ ಐ ಗಾಗಿ ಇರುವಂತಹ ಅವರ 90 ಹುದ್ದೆಗಳು, ಪಿ ಸಿ ಗೆ 900, ಒಟ್ಟು 1,095 ಈ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಬಹುದು ಓಕೆ. ನವೆಂಬರ್ ಅಥವಾ ಡಿಸೆಂಬರ್ ನಲ್ಲಿ ಆಗಬಹುದು. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ನೋಟಿಫಿಕೇಶನ್ ಆದರೆ ನಿಮಗೆ 4-5 ತಿಂಗಳ ಟೈಮ್ ಸಿಗುತ್ತೆ ಸ್ಟಡಿ ಮಾಡಲಿಕ್ಕೆ ಓಕೆ. ಪಿ ಸಿ ಗಾಗಿ ಓದಿರುವಂತಹ ಅಥವಾ ಪಿ ಸಿ ಗಾಗಿ ಸ್ಟಡಿ ಮಾಡುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಓಕೆ. ಮೊದಲನೇದಾಗಿ ಕ್ವಶನ್ ಪೇಪರ್ ಅನ್ನ ಅರ್ಥ ಮಾಡ್ಕೊಳ್ಳಿ, ಹಳೆ ಕ್ವಶನ್ ಪೇಪರ್ ಕೊಡ್ಕೊಳ್ಳಿ. ಯಾವ ರೀತಿ ಈ ನಮ್ಮ ಸೆಪ್ಟೆಂಬರ್ 10ಕ್ಕೆ ನಡೆದಂತಹ ಕ್ವಶನ್ಸ್ ನ ಅರ್ಥ ಮಾಡ್ಕೊಳ್ಳಿ, ಯಾವ ಫೀಲ್ಡ್ ನಲ್ಲಿ ಕ್ವಶನ್ಸ್ ಬಂದಿವೆ ಅರ್ಥ ಮಾಡ್ಕೊಳ್ಳಿ ಪೊಲೀಸ್ ಕಾನ್ಸ್ಟೇಬಲ್ ಓಕೆ. ಮುಂಬರುವಂತಹ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಎಕ್ಸಾಮ್ ಬರೆಯುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತೆ ಓಕೆ. ಸ್ಟಡಿ ಮಾಡಿ, ಕಾಂಪಿಟೇಷನ್ ಕೂಡ ಬಾಳಿದೆ. ಕಾಂಪಿಟೇಷನ್ ಯಾವ ರೀತಿ ಇದೆ ಅಂತಂದ್ರೆ, ಇವಾಗ ಪಿ ಸಿ ಗೆ ಇರುವಂತಹ ಮಿನಿಮಮ್ ಏಜ್ ಮತ್ತು ಮ್ಯಾಕ್ಸಿಮಮ್ ಏಜ್ 18, 27, 28 ಓಕೆ. ನೀವು ಪಿ ಯು ಸಿ ಮುಗಿದ ನಂತರ ನೀವು ಪ್ರಿಪರೇಷನ್ ಸ್ಟಾರ್ಟ್ ಮಾಡ್ತೀರಾ ಅಂತಂದ್ರೆ, ನೀವು 1 ವರ್ಷ ಪ್ರಿಪರೇಷನ್ ಮಾಡಿದ ಕೂಡಲೇ 18-19 ಓಕೆ 19 ವಯಸ್ಸಲ್ಲಿ ನಿಮಗೆ ಬರುವಂತಹ ನಾಲೆಜ್ ಹಾಗೂ ಗ್ರಾಜ್ಯುಯೇಷನ್ ಆಗುವುದು 21-22 ಏಜ್ ನಲ್ಲಿ. ಗ್ರಾಜ್ಯುಯೇಷನ್ ಆದ ನಂತರ ನೀವು 22-23 ಈ ವಯಸ್ಸಿನಲ್ಲಿ ನೀವು 1 ವರ್ಷ ಪ್ರಿಪರೇಷನ್ ಮಾಡಿದ ಕೂಡಲೇ ನಿಮಗೆ 4-5 ವರ್ಷ ಗ್ಯಾಪ್ ಇರುತ್ತೆ, ಅಂದ್ರೆ ನೀವು ಮೊದಲೇ ಪ್ರಿಪರೇಷನ್ ಮಾಡಿರ್ತೀರ. ಅದೇ ರೀತಿ ನೀವು 19 ವಯಸ್ಸಿನ ಒಬ್ಬ ವಿದ್ಯಾರ್ಥಿ ಕೂಡ 23-24 ವಿದ್ಯಾರ್ಥಿ ಕೂಡ ಕಾಂಪಿಟೇಷನ್ ಕೊಡಬಹುದು. ಯಾವಾಗ ನೀವು ಪಿ ಯು ಸಿ ಮುಗಿದ್ಕೊಳ್ಳಿ ಪ್ರಿಪರೇಷನ್ ಸ್ಟಾರ್ಟ್ ಮಾಡ್ತೀರಾ, ನಿಮ್ಗೆ ಸುವರ್ಣ ಅವಕಾಶ ಮಾಡಲೇಬೇಕು, ಕಾಂಪಿಟೇಷನ್ ಹೆಚ್ಚಾಗಿದೆ. ಅದೇ ರೀತಿ ನೀವು ಸರಿಯಾದ ರೀತಿಯಲ್ಲಿ ತಮ್ಮ ಪಿ ಯು ಸಿ ನಂತರ ಮಾಡಿದ್ರೆ ನೀವು
ಮ್ಯಾಕ್ಸಿಮಮ್ ಏಜ್ ಇರುವಂತಹ 27 28 ಕ್ಯಾಂಡಿಡೇಟ್ ಕೂಡ ಕಾಂಪಿಟಿಷನ್ ಕೊಡಬಹುದು ಓಕೆ 5 ರಿಂದ 6 ವರ್ಷ ಕೂಡ ಸ್ಟಡಿ ಮಾಡ್ತಾರೆ ಇದ್ದಾರೆ ಜಾಬ್ ಬೇಕು ಬೇಕೇ ಬೇಕು ಸ್ಟಡಿ ಮಾಡಲೇಬೇಕು ಬಲ ಸ್ಟಡಿ ಮಾಡಲೇಬೇಕು ಅಡ್ವಾನ್ಸ್ ಮಾಡಲೇಬೇಕು ಅದಕ್ಕಾಗಿ 18 ರಿಂದ 27 ವರೆಗೆ ಪ್ರತಿಯೊಬ್ಬ ಕ್ಯಾಂಡಿಡೇಟ್ ಕೂಡ ಕಾಂಪಿಟಿಷನ್ ಇದೆ ಕಾಂಪಿಟಿಷನ್ ಕೂಡ ಇದೆ ಯಾವ ರೀತಿ ಸ್ಟಡಿ ಮಾಡ್ತೀರಾ ಆ ರೀತಿ ಜಾಬ್ ಸಿಕ್ಕೆ ಸಿಗುತ್ತೆ ಓಕೆ ಇದು ನಮ್ಮ ಪಿಸಿಗೆ ಸಂಬಂಧಪಟ್ಟಂತ ಒಂದು ನೋಟಿಫಿಕೇಶನ್ ಬರಬಹುದು ಬರುತ್ತೆ ಓಕೆ ಬರುತ್ತೆ ಅದಕ್ಕಿಂತ ಮುಂಚೆ ಎಕ್ಸಾಮ್ ಅನ್ನ ಬರೆಯುತ್ತಿರುವಂತ ಕ್ಯಾಂಡಿಡೇಟ್ ಗಳಿಗೆ ನಮ್ಮ ಸಂಜೀವನಿ ಕೋಚಿಂಗ್ ಸೆಂಟರ್ ಇದಿಂದ ಆಲ್ ದಿ ಬೆಸ್ಟ್ ಸರಿಯಾಗಿ ಎಕ್ಸಾಮ್ ಅನ್ನ ಪ್ರಿಪರೇಷನ್ ಮಾಡಿ ಓಕೆ ನಂತರ ಕ್ವೆಶ್ಚನ್ ಪೇಪರ್ ಅನ್ನ ಅನಲೈಸ್ ಮಾಡಿ ಓಲ್ಡ್ ಕ್ವೆಶ್ಚನ್ ಪೇಪರ್ ಅನ್ನ ತಗೊಳ್ಳಿ ಓಕೆ ನಿಮ್ಮದೇ ಆದಂತಹ ಸ್ವಂತ ಬುದ್ಧಿಮತ್ತೆಯಿಂದ ಕ್ವೆಶ್ಚನ್ಸ್ ಅನ್ನ ರೆಡಿ ಮಾಡಿ ಕರೆಂಟ್ ಅಫೇರ್ಸ್ ಅನ್ನ ನೋಡಿ ಓಕೆ ಹಿಸ್ಟ್ರಿ ಪೊಲಿಟಿಕಲ್ ಸೈನ್ಸ್ ಜಿಯೋಗ್ರಫಿ ಎಕನಾಮಿಕ್ಸ್ ಸೈನ್ಸ್ ಅದರಲ್ಲಿ ಬರುವಂತಹ ಮೂರು ಡಿವೈಡ್ ನೆಕ್ಸ್ಟ್ ಸೈನ್ಸ್ ಅಂಡ್ ಟೆಕ್ ಕರೆಂಟ್ ಅಫೇರ್ಸ್ ಮೆಂಟಲ್ ಅಬಿಲಿಟಿ ಲೆಕ್ಕಗಳು 20 ರಿಂದ 30 ಟಾಪಿಕ್ಸ್ ರೆಡಿ ಇರಬಹುದು ನಂತರ ಸೀರೀಸ್ ಇರಬಹುದು ಕೋಡಿಂಗ್ ಡಿಕೋಡಿಂಗ್ ಇರಬಹುದು ಇವೆಲ್ಲನೂ ಸರಿಯಾಗಿ ಕೇಳ್ಕೊಳ್ಳಿ ಓಕೆ 50 ಸೆಕೆಂಡ್ ನಲ್ಲಿ ಒಂದು ಮೆಂಟಲ್ ಅಬಿಲಿಟಿ ಲೆಕ್ಕ ಬಿಡಿಸಬೇಕಂದ್ರೆ ಏನ್ ಮಾಡಬೇಕು ಟೈಮ್ ಉಳಿಸಬೇಕು 90 ನಿಮಿಷದಲ್ಲಿ 100 ಕ್ವೆಶನ್ಸ್ ಅನ್ನ ಬಿಡಿಸಬೇಕು ಯಾವ ರೀತಿ ಬಿಡಿಸಬೇಕು ನನಗೆ 75 ರಿಂದ 85 ವರೆಗೆ ಟಿಕ್ ಮಾಡಬೇಕು ಯಾವ ಟಿಕ್ ಮಾಡಬೇಕು ನನಗೆ ಫಸ್ಟ್ ಟಾಪ್ 10 ಲಿಸ್ಟ್ ಬರಬೇಕು ಅಂದ್ರೆ 80 ಟು 90 ಅಲ್ಲಿ ನಾವು ಟಿಕ್ ಇರಬೇಕು 90 ಟು 95 ಇರಬೇಕು ಮಾಡಲೇಬೇಕು ಡೇ ಬೈ ಡೇ ನಿಮ್ಮನ್ನ ಇಂಪ್ರೂವ್ಮೆಂಟ್ ಮಾಡ್ಕೊತಾ ಇರಿ ಆಗುತ್ತೆ ಡೇ ಬೈ ಡೇ ನಿಮ್ಮನ್ನ ಇಂಪ್ರೂವ್ಮೆಂಟ್ ಆಗುತ್ತೆ ಓಕೆ ನೆಕ್ಸ್ಟ್ ಇದು ಪಿಸಿಎ ಬಗ್ಗೆ ಮುಂದಿಂದು ಎಸ್ಎಸ್ಸಿಎ ಬಗ್ಗೆ ಓಕೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಬಗ್ಗೆ ಒಂದಿಷ್ಟು ಮಾಹಿತಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಮುಖಾಂತರ ಬಿಟ್ಟಂತಹ ಒಂದು ನೋಟಿಸ್ ಇದು 20 ಸೆಪ್ಟೆಂಬರ್ 2023 ಒಂದು ರಿಲೀಸ್ ಆದಂತಹ ಒಂದು ನೋಟಿಸ್ ಈ ನೋಟಿಸ್ ನಲ್ಲಿ ಇರುವಂತಹ ಒಂದು ಸೂಚನೆ ಏನಪ್ಪಾ ಅಂತಂದ್ರೆ ಆಯಾ ಹುದ್ದೆಗಳಿಗೆ ಇರುವಂತಹ ಪೋಸ್ಟ್ ಗಳು ಎಷ್ಟು ಓಕೆ ಸಿಆರ್ಪಿಎಫ್ ಬಿಎಸ್ಎಫ್ ಐಟಿಬಿಪಿ ಎಸ್ಎಸ್ಸಿ ಸಿಐಎಸ್ಎಫ್ ಎಫ್ ಇದು ಎಲ್ಲ ಎಸ್ಎಸ್ಸಿ ಬರುವಂತಹ ಜಿಡಿಗೆ ಸಂಬಂಧಪಟ್ಟಂತಹ ಹುದ್ದೆಗಳು ಓಕೆ ಇಲ್ಲಿರುವಂತಹ ಟೋಟಲ್ ಪೋಸ್ಟ್ ಅಂದ್ರೆ 84,866 ನೋಟಿಫಿಕೇಶನ್ ನವೆಂಬರ್ 24 ಆಗೋದಿದೆ ಹಾಗೆ ಆಗುತ್ತೆ ಕ್ವಾಲಿಫಿಕೇಶನ್ 10th ಫಿಸಿಕಲ್ ಕೂಡ ಇರುತ್ತೆ ಎಕ್ಸಾಮ್ ಇರುತ್ತೆ ಎಕ್ಸಾಮ್ ಬಹುಶಃ ಕನ್ನಡದಲ್ಲಿ ಅಥವಾ ಕನ್ನಡ ಮಾಧ್ಯಮದಲ್ಲಿ ನಡೆಯುವಂತಹ ಒಂದು ಸಾಧ್ಯತೆ ಇದೆ 2024 ನಂತರ ಎಸ್ಎಸ್ಸಿ ಎಕ್ಸಾಮ್ ಮೊದಲು ಇಂಗ್ಲಿಷ್ ಹಿಂದಿ ಅಷ್ಟೇ ಇರುತ್ತೆ ಇಲ್ಲಿ ಕನ್ನಡದಲ್ಲಿ ನಡೆಯುವಂತಹ ಸಾಧ್ಯತೆ ಕೂಡ ಇದೆ ಎಸ್ಎಸ್ಸಿ ಎಕ್ಸಾಮ್ಸ್ ಕ್ವಾಲಿಫಿಕೇಶನ್ 10th ಮೇಲೆ ಈ ಹುದ್ದೆಗಳಿಗೆ ಕ್ವಾಲಿಫಿಕೇಶನ್ ಕೇಳಲಾಗುತ್ತೆ ಓಕೆ 84,866 ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗುತ್ತೆ ಪ್ರಿಪರೇಷನ್ ಇವಾಗಿಂದಲೇ ಸ್ಟಾರ್ಟ್ ಮಾಡಿ ಎಸ್ಎಸ್ಸಿಗೆ ಅಪ್ಲೈ ಮಾಡುವಂತ ಕ್ಯಾಂಡಿಡೇಟ್ಸ್ ಪ್ರಿಪರೇಷನ್ ಇವಾಗಿಂದ ಸ್ಟಾರ್ಟ್ ಮಾಡಿ ಯಾಕಂತಂದ್ರೆ ಇದು ಸೆಪ್ಟೆಂಬರ್ ಮುಗಿತು ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಜನವರಿ ಫೆಬ್ರವರಿ ನವೆಂಬರ್ ನಲ್ಲಿ ನೋಟಿಫಿಕೇಶನ್ ಇದೆ ಫೆಬ್ರವರಿಯಲ್ಲಿ ನಿಮ್ದು ಎಕ್ಸಾಮ್ ಇದೆ ಅದು ಫೆಬ್ರವರಿಯಲ್ಲಿ ನಿಮ್ದು ಎಕ್ಸಾಮ್ ಇದೆ ಇವಾಗಿಂದ ಮಾಡಿದ್ರೆ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಜನವರಿ ಫೆಬ್ರವರಿ 5 ತಿಂಗಳ ಟೈಮ್ ಸಿಗುತ್ತೆ ಹೌದಾ 5 ತಿಂಗಳು ನಿಮಗೆ ಟೈಮ್ ಸಿಗುತ್ತೆ ಒಂದನೇ ಅಥವಾ ಮೊದಲನೆಯ ತಿಂಗಳು ನೀವು ಜಸ್ಟ್ ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ರೆ 4 ತಿಂಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಕ್ವಶನ್ಸ್ ಬರ್ತಾವೆ ಮೆಂಟಲ್ ಅಬಿಲಿಟಿ ಯಾವ ರೀತಿ ಬಿಡಿಸಬೇಕು 80 ಕ್ವಶನ್ಗೆ ಕಳೆದ ಕ್ವಶನ್ ನಾವು ಯಾವ ರೀತಿ ಮೆಂಟಲ್ ಅಬಿಲಿಟಿ ಬಿಡಿಸಲೇಬೇಕು ನಂತರ 20 ಜಿಕೆ 20 ಇಂಗ್ಲಿಷ್ ಗ್ರಾಮರ್ ಹೌದಾ ಕೇಳ್ತಾರೆ ಆಗುತ್ತೆ ಇಂಪಾಸಿಬಲ್ ಅನ್ನೋದು ಏನೂ ಇಲ್ಲ ದ ವರ್ಡ್ ಇಂಪಾಸಿಬಲ್ ಇಸ್ ಇಟ್ ಸೆಲ್ಫ್ ಸೇಸ್ ಐ ಆಮ್ ಪಾಸಿಬಲ್ ಓಕೆ ಐ ಆಮ್ ಪಾಸಿಬಲ್ ಆಗುತ್ತೆ ನೀವು ನಿಮ್ಮ ಹುದ್ದೆಗೆ ಬೇಕಾಗುವಂತಹ ಒಂದು ಪರಿಶ್ರಮವನ್ನ ಕೊಡಿ ಓಕೆ ವರ್ಕ್ ಮಾಡಿ ಓಕೆ ಸ್ಮಾರ್ಟ್ ಆಗಿ ವರ್ಕ್ ಮಾಡಿ ಸ್ಕಿಲ್ಸ್ ಅನ್ನ ಡೆವಲಪ್ ಮಾಡಿ ಯಾವ ರೀತಿ ನಾನು 50 ಸೆಕೆಂಡ್ ನಲ್ಲಿ ಒಂದು ಕ್ವಶನ್ಸ್ ಬಿಡಿಸಲೇಬೇಕು ಅನ್ನೋದನ್ನ ಒಂದು ಟೆಕ್ನಿಕ್ ಅನ್ನ ಬೆಳೆಸ್ಕೊಳ್ಳಿ ಓಕೆ ಇದು ಎಸ್ಎಸ್ಸಿ ಬಗ್ಗೆ ಓಕೆ ನೋಟಿಫಿಕೇಶನ್ ಆಗುವುದು 26 ನವೆಂಬರ್ 26 ಹಾಗೆ ಆಗುತ್ತೆ ನಂತರ ನಿಮಗೆ
3-4 ದಿನಗಳ ಟೈಮ್ ಸಿಗುತ್ತೆ ಅಲ್ಲಿವರೆಗೆ ನೀವು ಪ್ರಿಪರೇಷನ್ ಮಾಡಿ ಆಲ್ ದಿ ಬೆಸ್ಟ್ ಒಂದು ವಿಡಿಯೋನಲ್ಲಿ ಪಟ್ಟಿರುವಂತ ಮಾಹಿತಿ ನಮ್ಮ ಎಲ್ಲ ವೀಕ್ಷಕರಿಗೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರಿಗೆ ಓಕೆ ಒಂದು ಒಳ್ಳೆಯ ಸೂಚನೆ ಇದೆ ಅಂತ ತಿಳ್ಕೊತೀನಿ ಲೈಕ್ ಆಗಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಓಕೆ ಸಬ್ಸ್ಕ್ರೈಬ್ ಲೈಕ್ ಮಾಡಿ ಅಂತಂದ್ರೆ ಇನ್ ಮುಂದೆ ನಿಮಗೆ ಹಲವಾರು ವಿಡಿಯೋಗಳು ಸಂಬಂಧಪಟ್ಟಂತಹ ಗವರ್ನಮೆಂಟ್ ಜಾಬ್ ಗಳಿಗೆ ಓಕೆ ಹಾಗೂ ಗವರ್ನಮೆಂಟ್ ಜಾಬ್ ಗೆ ಸಂಬಂಧಪಟ್ಟಂತಹ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೂಡ ಕೊಡಲಾಗುವುದು ಓಕೆ ಎಸ್ಎಸ್ಸಿ ಇರಬಹುದು ಪಿಸಿ ಇರಬಹುದು ಪಿಎಸ್ಐ ಇರಬಹುದು ಎಸ್ಡಿ ಇರಬಹುದು ಎಫ್ಡಿ ಇರಬಹುದು ಕೆಎಸ್ ಇರಬಹುದು ಯುಪಿಎಸ್ಸಿ ಇರಬಹುದು ಈ ಎಲ್ಲ ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಯನ್ನು ಕೂಡ ಕೊಡಲಾಗುವುದು ಓಕೆ ನಿಮ್ಮ ಫ್ರೆಂಡ್ಸ್ ಗೆ ಕೂಡ ಶೇರ್ ಮಾಡಿ ಅವರಿಗೂ ಕೂಡ ಗೊತ್ತಾಗಲಿ ಯಾರು ಇವಾಗ ಪಿಯುಸಿ ಇದ್ದೀರಾ ಓಕೆ ಪಿಯುಸಿ ನಂತರ 18 ವರ್ಷ ನಿಮ್ಮದು ಮುಗಿದಿದೆ ಅಂತ ಹೇಳಿ ಈ ಎಲ್ಲ ಹುದ್ದೆಗಳಿಗೆ ನೀವು ಅಪ್ಲೈ ಮಾಡಬಹುದು ಓಕೆ 10th ಮೇಲೆ ಅರಣ್ಯ ಇಲಾಖೆ ಪಿಯುಸಿ ನಂತರ ನಮ್ಮದು ಪೊಲೀಸ್ ಕಾನ್ಸ್ಟೇಬಲ್ ನಂತರ 10th ಮೇಲೆ ಎಸ್ಎಸ್ಸಿ ಜಿಡಿ ಸಂಜೀವಿ ಕೋಚಿಂಗ್ ಸೆಂಟರ್ ಎಂಕನ್ ಮಾಡಿ 5912 46 ಓಕೆ ಕಾಂಟ್ಯಾಕ್ಟ್ 8660757940 ಓಕೆ ಎಂಕನ್ ಮಾಡಿ ತಾಲೂಕಾ ಹುಕ್ಕೇರಿ ಜಿಲ್ಲಾ ಬೆಳಗಾವಿ ತಾಲೂಕಾ ಹುಕ್ಕೇರಿ ಜಿಲ್ಲಾ ಬೆಳಗಾವಿ ಥ್ಯಾಂಕ್ ಯು ಸೋ ಮಚ್ ಜೈ ಹಿಂದ್